ಖ್ಯಾತ ಸಂಗೀತ ಕಲಾವಿದೆ ವಿದುಷಿ ಶ್ರೀಮತಿ ವಸಂತಿ ರಾಮಭಟ್ ನಿಧನರಾಗಿದ್ದಾರೆ. 1938ರಲ್ಲಿ ಜನಿಸಿದವರು. ಎಂಜಿಎಂ ಕಾಲೇಜಿನ ಪ್ರಾಂಶುಪಾಲರಾಗಿದ್ದ ಪ್ರೊಫೆಸರ್ ರಾಮಭಟ್ ಅವರ ಧರ್ಮಪತ್ನಿಯಾಗಿದ್ದರು. ರಾಗದನ ಸಂಸ್ಥೆಯ ಸಕ್ರಿಯ ಕಾರ್ಯಕಾರಿ ಸಮಿತಿ ಸದಸ್ಯೆಯಾಗಿದ್ದರು. ಹಲವಾರು ಸಂಗೀತಗಾರರಿಗೆ ಸಾಥ್ ನೀಡಿದ ಉಡುಪಿಯ ಹೆಮ್ಮೆಯ ಕಲಾವಿದೆಯಾಗಿದ್ದರು. ನೂರಾರು ಶಿಷ್ಯರಿಗೆ ವಯಲಿನ್ ತರಬೇತಿ ನೀಡಿದ್ದಾರೆ. ಮಗ ಡಾಕ್ಟರ್ ಸತೀಶ್ ನೇತ್ರತಜ್ಞ, ಮಗಳು ವಿನಯ ಕಂಪ್ಯೂಟರ್ ಇಂಜಿನಿಯರ್, ಪುತ್ರ ದೇವೇಶ್ ಭಟ್ ಮೃದಂಗ ವಿದ್ವಾನ್, ತಾಯಿ ತಂದೆ ಪಿಡ್ಲು ಕೃಷ್ಣರಾಯರು ಮತ್ತು ಲಕ್ಷ್ಮೀಬಾಯಿ ಇವರ ಸಂಗೀತ ಗುರುಗಳು. ಗುರುಗಳ ಹೆಸರಿನಲ್ಲಿ ನಿರಂತರ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದರು. ಉತ್ತಮ ಟೆನ್ನಿಸ್ ಚಾಂಪಿಯನ್ ಆಗಿದ್ದವರು. ಪ್ರಪಂಚಂ ಸೀತಾರಾಮ್, ಆರ್.ಕೆ. ಪದ್ಮನಾಭ, ಲುಡ್ವಿಗ್ ಫೆಶ್, ಕದ್ರಿ ಗೋಪಾಲನಾಥ್ ಸೇರಿದಂತೆ ಅನೇಕರಿಗೆ ವಯಲಿನ್ ಸಾಥ್ ನೀಡಿದ್ದಾರೆ.